ಕನ್ನಡದ ಕರೆಚ್ ಕನ್ನಡದ ಕರಿಚಿರುತ್ತೆ ಹಾಗೂ ಸ್ಯಾಂಡಲ್ವುಡ್ನ ಬ್ಲ್ಯಾಕ್ ಕೋಬ್ರಾ ಅಂತಲೇ ಫೇಮಸ್ ಆಗಿರೋ ದುನಿಯಾ ವಿಜಯ್ ಅವರು ಇವತ್ತು 44ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಪ್ರತಿ ವರ್ಷದ ಥರ ಈ ವರ್ಷ ಕೂಡ ಅವರು ತಮ್ಮ ಅಭಿಮಾನಿಗಳ ಜೊತೆ ತಡರಾತ್ರಿ ಬರ್ಡೇ ಆಚರಿಸಿಕೊಂಡಿದ್ದಾರೆ. ಗಿರಿನಗರದಲ್ಲಿರೋ ವಿಜಿ ನಿವಾಸಕ್ಕೆ 100 ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಆಗಮಿಸಿದರು. ಇನ್ನು ವಿಜಿ ಹುಟ್ಟುಹಬ್ಬದ ವಿಶೇಷವಾಗಿ ಹೊಸ ಚಿತ್ರಗಳು ಅಭಿಮಾನಿಗಳಿಗೆ ವಿಶೇಷವಾದ ಉಡುಗೊರೆಯನ್ನು ಕೊಟ್ಟಿದೆ. ದುನಿಯಾ ವಿಜಯ್ ಅಭಿನಯಿಸ್ತಿರುವಂಥ ಕನಕ, ಜಾನಿ ಜಾನಿ, ಯಶ್ ಪಾಪ ಹಾಗೂ ಕುಸ್ತಿ ಚಿತ್ರಗಳು ಸರ್ಪ್ರೈಸ್ ಗಿಫ್ಟ್ ಅನ್ನು ಕೊಟ್ಟಿದೆ. ಸಣ್ಣ ಪುಟ್ಟ ರೋಲ್ಗಳಲ್ಲಿ ಆಕ್ಟ್ ಮಾಡ್ತಿದ್ದಂಥ ವಿಜಯ್ ಅವರು ದುನಿಯಾ ಫಿಲಂ ಮೂಲಕ ಹೀರೋ ಆದರು. ಅಲ್ಲಿಂದ ನಡೆದದ್ದೆಲ್ಲ ಇತಿಹಾಸ. ಯುಗ, ಗೆಳೆಯ, ಚಂಡ, ಅವ್ವ, ಸ್ಲಂಬಾಲ, ಜಂಗ್ಲಿ, ತಾಕತ್ ಹೀಗೆ ಹಲವಾರು ಹಿಟ್ ಚಿತ್ರಗಳನ್ನ ದುನಿಯಾ ವಿಜಯ್ ಅವರು ಕೊಟ್ಟಿದ್ದಾರೆ. ಈಗ ಪ್ರೀತಮ್ ಗುಬ್ಬಿ ನಿರ್ದೇಶನ ಮಾಡ್ತಿರೋ ಜಾನಿ ಜಾನಿ ಯಶ್ ಪಾಪ ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ವಿಜಯ್ ಅವರ ಮಾಸ್ ಎಂಟ್ರಿಯನ್ನು ಪರಿಚಯಿಸಿರುವ ಚಿತ್ರತಂಡ ಅಭಿಮಾನಿಗಳಲ್ಲಿ ಕುತೂಹಲನ ಹುಟ್ಟಿಸಿದೆ. ಡಿಂಪಲ್ ಕ್ವೀನ್ ರಚಿತಾ ರಾಮ್ ಈ ಫಿಲಮ್ಗೆ ನಾಯಕಿ. ಇನ್ನು ಆರ್ ಚಂದ್ರು ಅವರು ಡೈರೆಕ್ಟ್ ಮಾಡಿರೋ ಕನಕ ಫಿಲಂ ಜನವರಿ 26 ತೆರೆ ಕಾಣ್ತದೆ. ಈಗಾಗಲೇ ಟ್ರೈಲರ್ ಇಂದ ತುಂಬಾನೇ ಜನರ ಗಮನ ಸೆಳೆದಿರುವಂತಹ ಈ ಚಿತ್ರ ವಿಜಿ ಅವರ ಹುಟ್ಟುಹಬ್ಬದ ವಿಶೇಷವಾಗಿ ಎಣ್ಣೆ ಪಾರ್ಟಿ ಸಾಂಗ್ ಒಂದು ರಿಲೀಸ್ ಮಾಡಿದೆ. ಇನ್ನು ಸ್ವತಃ ವಿಜಿ ಬ್ಯಾನರ್ ಅಲ್ಲೇ ಸೆಟ್ ಇರ್ತಿರುವಂತಹ ಹೊಸ ಫಿಲಂ ಕುಸ್ತಿಯ ಪೋಸ್ಟರ್ ಕೂಡ ಇವತ್ತೇ ಅನಾವರಣಗೊಳಿಸಲಾಗಿದೆ. ಅನಿಲ್ ಈ ಚಿತ್ರನ ಡೈರೆಕ್ಟ್ ಮಾಡ್ತಿದ್ದಾರೆ. ವಿಜಿ ಮಗ ಸಾಮ್ರಾಟ್ ಕೂಡ ಈ ಚಿತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಕುಸ್ತಿ ಚಿತ್ರದಲ್ಲಿ ದುನಿಯಾ ವಿಜಯ್ ಕುಸ್ತಿಪಟ್ಟು ಪಾತ್ರದಲ್ಲಿ ಅಭಿನಯಿಸುತ್ತಿದ್ದರೆ ಮಗ ಕೂಡ ಅಪ್ಪನ ಜೊತೆ ಕುಸ್ತಿ ಆಕಾಡಕ್ಕೆ ಇಳಿದಿದ್ದಾರೆ. ಕನಕ ಹಾಗೂ ಜಾನಿ ಚಿತ್ರಗಳಾದ್ಮೇಲೆ ಈ ಚಿತ್ರ ಆರಂಭವಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿ ಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರೂ ಫಿಲ್ಮಿ ಬೀಟಲ್ಲಿ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್. ಜಯ ಆಂಜನೇಯ.